ಒಂದು ಪ್ರತಿಭಟನಾ ಸಭೆಯಲ್ಲಿ ನಮ್ಮೊಂದಿಗೆ ಸಹಕಾರವನ್ನು ನೀಡುತ್ತಾ ಕೇಂದ್ರ ಸರ್ಕಾರದ ಜನವಿರೋಧಿ ನೀತಿಯನ್ನು ವಿರೋಧಿಸುತ್ತಿರುವಂತಹ ಆತ್ಮೀಯ ಹೋರಾಟಗಾರ ಬಂಧುಗಳೇ, ಈಗಾಗಲೇ ಮಾತನಾಡಿದಂತಹ ಜಿಲ್ಲಾಧ್ಯಕ್ಷರಾದಂತಹ ಅತಾವುಲ್ಲಾ ಜೋಕಟ್ಟೆಯವರು ಬಹಳಷ್ಟು ವಿಚಾರಗಳ ಮೂಲಕ ತಮ್ಮ ಗಮನವನ್ನು ಸೆಳೆದಿದ್ದಾರೆ. ಕೇಂದ್ರದಲ್ಲಿ ಬಿಜೆಪಿ ಆಳ್ವಿಕೆಗೆ ಬಂದ ನಂತರ ಅಂದರೆ ಈ ದೇಶ ಕಂಡಂತಹ ದುರಂತ ನಾಯಕ ನರೇಂದ್ರ ಮೋದಿಯವರು ಈ ದೇಶದಲ್ಲಿ ಆಡಳಿತ ಚುಕ್ಕಾಣಿಯನ್ನು ಹಿಡಿದ ನಂತರ ದೇಶದಲ್ಲಿ ದಿನದಿಂದ ದಿನಕ್ಕೆ ಒಂದು ಗಂಡಾಂತರ ಒದಗಿ ಬರ್ತಾ ಇದೆ. ಪ್ರಜಾಪ್ರಭುತ್ವ ದೇಶ ಆಗಿರ್ತಕ್ಕಂತಹ ಭಾರತದಲ್ಲಿ ಭಾರತವನ್ನ ಯಾರು ಆಳ್ವಿಕೆ ಮಾಡ್ತಾ ಇದ್ದಾರೆ, ಭಾರತದ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕಿರುವಂತಹ ಒಂದು ಕೇಂದ್ರ ಯಾವುದು, ಜನತೆಯ ಮೇಲೆ ಅತ್ಯಂತ ಉತ್ತಮವಾದಂತಹ ಯೋಜನೆಗಳನ್ನು ರೂಪಿಸುವಂತಹ ಒಂದು ಸಭೆ ಕೌನ್ಸಿಲ್ ಯಾವುದು ಅನ್ನುವಂತಹ ಸಂಶಯಗಳು ಇವತ್ತು ದೇಶದ ಜನತೆಗೆ ಮೂಡ್ತಾ ಇದೆ. ಯಾಕೆಂತ ಹೇಳಿದ್ರೆ ಈ ದೇಶದಲ್ಲಿ ಹಿಂದುತ್ವ ಅನ್ನುವಂತಹ ಪದಗಳು, ಹಿಂದುತ್ವ ಅನ್ನುವಂತಹ ಆಲೋಚನೆಗಳು ಈ ದೇಶದ ಬಹುಸಂಸ್ಕೃತಿಯನ್ನ ನಾಶ ಮಾಡುವಂತಹ ವಿಚಾರಗಳು ಇಲ್ಲಿ ವಿಜೃಂಭಿಸ್ತಾ ಇದೆ ಹೊರತು ಜನರ ಸಮಸ್ಯೆಗಳು, ಜನರ ನೋವುಗಳು, ಜನರ ಸಂಕಷ್ಟಗಳು ಇಲ್ಲಿ ಯಾರಿಗೂ ಕಾಣ್ತಾ ಇಲ್ಲ. ಇದರ ಬಗ್ಗೆ ನಮ್ಮನ್ನ ಆಳ್ವಿಕೆ ಮಾಡುವಂತಹ ಕೇಂದ್ರ ಸರ್ಕಾರಗಳು ಗಮನಿಸ್ತಾ ಇಲ್ಲ, ಅದಕ್ಕೆ ಒಂದು ಪರಿಹಾರವನ್ನು ಕಂಡುಕೊಳ್ಳುವಂತಹ ಒಂದು ಕನಿಷ್ಠ ಪ್ರಯತ್ನವೂ ಕೂಡ ಕೇಂದ್ರ ಸರ್ಕಾರದಿಂದ ನಡೆಯುತ್ತಾ ಇಲ್ಲ. ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆ ಏರಿಕೆಯ ವಿಚಾರದ ಬಗ್ಗೆ ಇವತ್ತು ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಅದೇ ರೀತಿ ಗ್ಯಾಸ್ ಬೆಲೆಯೂ ಕೂಡ ಗಗನಕ್ಕೇರಿದೆ. ಇಡೀ ದೇಶಕ್ಕೆ ದೇಶವೇ ಭಾರತ್ ಬಂದ್ ಕರೆಯನ್ನ ನೀಡಿಕೊಂಡು ಭಾರತ್ ಬಂದ್ ಅನ್ನುವಂತಹ ಆ ಒಂದು ಬಂದ್ ಅನ್ನು ನಾವು ಬೆಂಬಲಿಸಿದೆವು ಕೂಡ. ಈ ದೇಶದಲ್ಲಿ ಇಂತಹ ಒಂದು ಅಘೋಷಿತ ತುರ್ತು ಪರಿಸ್ಥಿತಿಯ ಕಾರಣಗಳೇನು, ಈ ತುರ್ತು ಪರಿಸ್ಥಿತಿಯ ಈ ಒಂದು ಹಂತಕ್ಕೆ ಈ ದೇಶದ ಜನತೆ ಯಾಕೆ ಬಂದು ಮುಟ್ಟಿದ್ದಾರೆ ಅಂತ ಹೇಳಿದ್ರೆ, ಇವತ್ತು ನಮ್ಮನ್ನ ಆಳ್ವಿಕೆ ಮಾಡುವಂತಹ ರಾಜಕಾರಣಿಗಳಾಗಲಿ ಅಥವಾ ರಾಜಕೀಯ ಪಕ್ಷಗಳಾಗಲಿ, ಅವರು ಈ ದೇಶದಲ್ಲಿ ಪ್ರಜಾಪ್ರಭುತ್ವವನ್ನ ಇಂಪ್ಲಿಮೆಂಟೇಷನ್ ಮಾಡುವುದರ ಬದಲು ಅವರ ಏಕಸ್ವಾಮ್ಯವನ್ನ ಈ ದೇಶದಲ್ಲಿ ಒತ್ತಾಯ ಪೂರ್ವಕವಾಗಿ ಹೇರಲ್ಪಡುವಂತಹ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಜನತೆ ಈ ಒಂದು ತೈಲ ಬೆಲೆ ಏರಿಕೆಯ ವಿರುದ್ಧ ದಿನನಿತ್ಯ ಮಾತನಾಡ್ತಾ ಇತ್ತು, ಪ್ರತಿನಿತ್ಯ ಚರ್ಚೆಯಾಗ್ತಾ ಇತ್ತು. ತೈಲ ಬೆಲೆ ಏರಿಕೆ ನಡೆದಂತಹ ಸಂದರ್ಭದಲ್ಲಿ ಎಲ್ಲ ಸಾಮಾಜಿಕ ಹೋರಾಟಗಾರರು ಬೀದಿಗಿಳಿದು ಪ್ರತಿಭಟನೆಯನ್ನ ಹಂತ ಹಂತವಾಗಿ ನಡೆಸ್ತಾ ಇದ್ರು. ಅದನ್ನ ತಪ್ಪಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ತೈಲ ಬೆಲೆಯನ್ನ ಅದು ಮಾರುಕಟ್ಟೆಯ ದೈನಂದಿನ ಬೆಲೆಯಾಗಿ ನಿಗದಿಪಡಿಸಿತು. ಅಂದ್ರೆ ಚಿನ್ನದ ಬೆಲೆ ಹೇಗೆ ಪ್ರತಿನಿತ್ಯ ಬದಲಾಗ್ತಾ ಇರ್ತದೋ ಅದೇ ರೀತಿ ಪೆಟ್ರೋಲ್ ಮತ್ತು ಡೀಸೆಲ್ನ ಬೆಲೆ ಇವತ್ತು 25 ಪೈಸೆ ಜಾಸ್ತಿ, ನಾಳೆ 25 ಪೈಸೆ ಸೇರಿಸುವುದು, ಇವತ್ತು 58 ಪೈಸೆ ಕಡಿಮೆ, ಮತ್ತೆ 4 ರೂಪಾಯಿ ಸೇರಿಸುವುದು. ಜನರಿಗೆ ಪೆಟ್ರೋಲ್ ಬಂಕಿಗೆ ಹೋದಾಗಲೇ ಗೊತ್ತಾಗೋದು ಪೆಟ್ರೋಲ್ ಬೆಲೆ ಏರಿಕೆ ಆಗಿದೆ ಅಂತ ಹೇಳಿದ್ರು. ಕೆಲವರಿಗೆ ಸಂಶಯ, ನನ್ನ ಬೈಕ್ ಮೈಲೇಜ್ ನೀಡ್ತಾ ಇಲ್ಲ, ನನ್ನ ಕಾರು ಮೈಲೇಜ್ ನೀಡ್ತಾ ಇಲ್ಲ ಅಂತ. ಇದು ಮೈಲೇಜ್ನ ಸಮಸ್ಯೆ ಅಲ್ಲ, ಇದು ಮೋದಿಯವರ ಸಮಸ್ಯೆ ಅಂತ ಹೇಳಿ ನಂತರ ಅರ್ಥ ಆಗೋದು ಜನರಿಗೆ. ಅಂತಹ ಒಂದು ಮೋಸ ಮಾಡುವಂತಹ ಪಾಠವನ್ನ ಇಡೀ ದೇಶಕ್ಕೆ ಇವತ್ತು ನರೇಂದ್ರ ಮೋದಿಯವರು ಈ ಒಂದು ತೈಲ ಬೆಲೆ ಏರಿಕೆಯಲ್ಲಿ ಸ್ವಲ್ಪವಾಗಿ ಏರಿಸಿ 4 ವರ್ಷಗಳಲ್ಲಿ ಬರೋಬ್ಬರಿ 45 ರೂಪಾಯಿಯಷ್ಟು ಬೆಲೆ ಏರಿಕೆಯನ್ನು ಮಾಡಿದ್ದಾರೆ. ದೇಶದ ಜನತೆಗೆ ಗೊತ್ತೇ ಇಲ್ಲ, ಎಲ್ಲಿಯಾದರೂ ಗೊತ್ತಿದ್ರು ಕೂಡ ಅದು ನಂತರ ಅದು ಬೆಲೆ ಏರಿಕೆ ತಗ್ಗಿಸುವಿಕೆ ಈ ರೀತಿ ಆಗಿ ಇವತ್ತು ಸೆಂಚುರಿ ಬಾರಿಸುವ ತವಕದಲ್ಲಿದೆ. ಇವತ್ತು ಪೆಟ್ರೋಲ್ನ ಬೆಲೆ ಇವತ್ತು ಸೆಂಚುರಿಯ ಹತ್ತಿರ ಹತ್ತಿರ ಬಂದು ನಿಂತಿದೆ, ಶತಕದ ಅಂಚಿನಲ್ಲಿದೆ. ಇದರ ಬಗ್ಗೆ ಯಾರಾದರೂ ಮಾತನಾಡಿದರೆ, ಇದರ ಬಗ್ಗೆ ಪ್ರಗತಿಪರ ಚಿಂತಕರು, ಹೋರಾಟಗಾರರು ಅಥವಾ ಬೇರೆ ರಾಜಕೀಯ ಪಕ್ಷಗಳು ಮಾತನಾಡಿದರೆ, ಮೋದಿ ಭಕ್ತರು ಹೇಳುವಂತಹ ಮಾತು ಏನು ಅಂತ ಹೇಳಿದರೆ,
ಪೆಟ್ರೋಲ್ ಗೆ 200 ರೂಪಾಯಿ ಆಗಲಿ ನಾನು ನನ್ನ ಗಾಡಿಯನ್ನ ಬೇಕಿದ್ರೆ ಮಾರ್ತೇನೆ ಮೋದಿಗೆ ಧಿಕ್ಕಾರ ಕೂಗಲ್ಲ ನೀನ್ ಯಾಕೆ ಮೋದಿಗೆ ಧಿಕ್ಕಾರವನ್ನ ಕೂಗ್ತೀಯ ಯಾಕೆಂತ ಹೇಳಿದ್ರೆ ನಿನಗೆ ಮೋದಿ ಅಚ್ಚೆ ದಿನಗಳನ್ನು ಕೊಟ್ಟಿದ್ದಾನೆ ನಿನಗೆ ಈ ದೇಶದ ಮುಸಲ್ಮಾನರನ್ನ ಮತ್ತು ದಲಿತರನ್ನ ದ್ವೇಷಿಸಲಿಕ್ಕೆ ಕಲಿಸಿಕೊಟ್ಟಿದ್ದಾನೆ ನಿನಗೆ ಬೇಕಾದಂತಹ ಹಿಂದುತ್ವವನ್ನು ಪ್ರತಿಪಾದಿಸುವಂತಹ ಆ ಒಂದು ನಿರಾಯಾಸವಾದಂತಹ ಪ್ರಕ್ರಿಯೆಗಳನ್ನು ಕೊಟ್ಟಿದ್ದಾನೆ ಯಾರಿಗೆ ಬೇಕಾದ್ರೂ ಹೇಗೆ ಬೇಕಾದ್ರೂ ಓಡಿಬಹುದು ಬಡಿಬಹುದು ಅನ್ನುವಂತಹದ್ದನ್ನ ನಿಮಗೆ ತೋರಿಸಿಕೊಟ್ಟಿದ್ದಾನೆ ಯಾವ ಬಡ ಹೆಣ್ಣು ಮಕ್ಕಳನ್ನು ಕೂಡ ಅತ್ಯಾಚಾರ ಮಾಡಿ ರಸ್ತೆಯಲ್ಲಿ ಬಿಸಾಕಬಹುದು ಅನ್ನುವಂತಹ ಅನುಮತಿಯನ್ನು ಕೊಟ್ಟಿರುವಾಗ ನೀನು ಏಕೆ ಮೋದಿಗೆ ಧಿಕ್ಕಾರವನ್ನು ಕೂಗ್ತೀಯ ನೀನು ಧಿಕ್ಕಾರ ಕೂಗ್ಬೇಡ ನೀನು ಯಾವತ್ತು ಮೋದಿ ಬತ್ತೆ ಯಾವತ್ತು ಧಿಕ್ಕಾರ ಕೂಗ್ಬೇಡ ಆದ್ರೆ ಮೋದಿ ಭಕ್ತರಿಗೆ ಮೋದಿಯ ಪ್ರಕ್ರಿಯೆಗಳಿಗೆ ಹಿಂದುತ್ವ ಅಜೆಂಡೆಗಳಿಗೆ ಧಿಕ್ಕಾರ ಕೂಗುವಂತಹ ಒಂದೊಂದು ಬಾಯಿಗಳು ಘೋಷಣೆಯನ್ನು ಮೊಳಗಿಸುವಂತಹ ಒಂದೊಂದು ಕೈಗಳು ದಿನಕ್ಕೆ ಸಾವಿರದಂತೆ ಈ ದೇಶದಲ್ಲಿ ಪುಟಿದೇಳ್ತಾ ಇದೆ ಅದು ಸಾಕು ಮೋದಿಯ ಈ ಒಂದು ದುಷ್ಟ ದುರಾಡಳಿತವನ್ನ ಕೊನೆಗೊಳಿಸಲಿಕ್ಕೆ ನೀನು ಮಾತನಾಡಬೇಡ ನೀನು ಮಾತನಾಡಬಾರದು ಯಾಕೆಂತ ಹೇಳಿದ್ರೆ ಈ ದೇಶದ ಜನತೆ ಅನುಭವಿಸಿದಂತಹ ಒಂದೊಂದು ಕಷ್ಟಗಳು ಕೂಡ ನಿನ್ನ ಮನೆಯವರು ಅನುಭವಿಸುವವರೆಗೂ ಕೂಡ ನಿನ್ನ ಕಾಲಬುಡಕ್ಕೆ ನೀರುವರೆಗೂ ಬರುವ ಕೂಡ ಮೋದಿಯ ಭಕ್ತ ಮಾತನಾಡಬಾರದು ಅಂತ ಹೇಳಿ ನಾವು ಹೇಳೋದು ನಿಮಗೆ ಅನುಭವ ಆಗ್ಬೇಕು ಈ ದೇಶದ ಈ ತುರ್ತು ಪರಿಸ್ಥಿತಿ ಅನುಭವ ಆಗ್ಬೇಕು ನಿಮ್ಗೆ 2013 ಆದಿಯಲ್ಲಿ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲದ ಬೆಲೆ ಸುಮಾರು 106 ರೂಪಾಯಿ USD ಎಷ್ಟು ಇತ್ತು US ಡಾಲರ್ 106 ರೂಪಾಯಿ ಎಷ್ಟು 106 ಡಾಲರ್ ನಷ್ಟು ಈಗ ಅರ್ಧಕ್ಕರ್ಧ ಬೆಲೆ ಕಡಿಮೆ ಆಗಿದೆ ಈ ಲೆಕ್ಕಾಚಾರದ ಪ್ರಕಾರ ಬೆಲೆ ಇವತ್ತು ಪೆಟ್ರೋಲ್ ಬೆಲೆ 50 ರೂಪಾಯಿ ಆಸ್ಪಾಸ್ನಲ್ಲಿ ಇರಬೇಕಾಗಿತ್ತು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ 50 ರೂಪಾಯಿಗೆ ಬಡ ರಾಷ್ಟ್ರಗಳು ಇವತ್ತು ಪೆಟ್ರೋಲ್ ಅನ್ನು ಕೊಡ್ತಾ ಇದೆ ಬಾಂಗ್ಲಾಗಿರ್ಲಿ ಶ್ರೀಲಂಕಾ ಆಗಿರ್ಲಿ ಅಥವಾ ಪಕ್ಕದ ದೇಶಗಳು ಪಾಕಿಸ್ತಾನ ಆಗಿರಲಿ ಇವತ್ತು ಅದೇ ಆಸುಪಾಸಿನ ಬೆಲೆಯಲ್ಲಿ ಪೆಟ್ರೋಲ್ ಅನ್ನು ನೀಡುತ್ತಿರುವಂತಹ ಸಂದರ್ಭದಲ್ಲಿ ಭಾರತ ದೇಶಕ್ಕೆ ಯಾಕೆ ಕೊಡಲಿಕ್ಕೆ ಸಾಧ್ಯ ಆಗುದಿಲ್ಲ ಯಾಕೆ ಕೇಂದ್ರ ಸರ್ಕಾರ ಇದರ ಬಗ್ಗೆ ಜನರಿಗೆ ಹೊರೆಯನ್ನ ಹಾಕ್ತಾ ಇದೆ ತೆರಿಗೆ ಜಾಸ್ತಿ ಇದೆ ಅಂತ ಹೇಳುತ್ತಾರೆ ತೆರಿಗೆ ಎಷ್ಟು ಜಾಸ್ತಿ ಆದ್ರೂ ಕೂಡ ಇವತ್ತು ನಮ್ಗೆ ಬಂದು ತಲುಪುವಂತಹ ಬೆಲೆ 25 ರೂಪಾಯಿ ಇನ್ನು 25 ರೂಪಾಯಿ ತೆರಿಗೆ ಡಬ್ಬ ಅಷ್ಟೇ ತೆರಿಗೆಯನ್ನು ಪುನಃ ಸೇರಿಸಿ ಆಗಿದ್ರೂ ಕೂಡ 52-53 ರೂಪಾಯಿಗೆ ಕೊಡಬಹುದು ನೀವು ಕೊಡ್ತಾ ಇಲ್ಲ ಯಾಕೆಂತ ಹೇಳಿದ್ರೆ ನಿಮಗೆ ಕಾರ್ಪೊರೇಟ್ ಕುಳಗಳ ಆ ಸಾಲವನ್ನ ನಿಮ್ಗೆ ಇಲ್ಲಿ ತುಂಬಲಿಕ್ಕಿದೆ ನೀವು ಇಲ್ಲಿ ದೇಶ ಬಿಟ್ಟು ಓಡೋಡ್ಲಿಕ್ಕೆ ಹೇಳಿದರಲ್ಲ ಮೋದಿ ಮತ್ತು ವಿಜಯ ಮಲ್ಯರ ಅಂತವರನ್ನ ನೀನು ಬೇಕಾದಷ್ಟು ಸಾಲ ಮಾಡು ನಿನಗೆ ಬೇಡ ಬೇಡ ಅಂದ್ರು ಬ್ಯಾಂಕ್ನವರು ಸಾಲ ಕೊಟ್ಟು ದೇಶದಿಂದ ತಪ್ಪಿಸಿ ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಟ್ರಲ್ಲ ಅವರ ದುಡ್ಡನ್ನು ನಿಮ್ಗೆ ತುಂಬಲಿಕ್ಕಿದೆಯಾ ಅವರ ದುಡ್ಡನ್ನು ತುಂಬಲಿಕ್ಕೆ ಬಡ ಜನತೆಯ ಮೇಲೆ ನೀವು ಬರೆಯನ್ನ ಹಾಕ್ತಾ ಇದ್ದೀರಾ ಇದು ಯಾವ ರೀತಿಯ ಡೆಮೋಕ್ರಸಿ ಅಥವಾ ನೀವು ನೆಚ್ಚಿಟ್ಕೊಂಡಿರುವಂತಹ ನೀವು ಘೋಷಣೆಗಳನ್ನು ಕೂಗ್ತಾ ಇರುವಂತಹ ಆ ಧರ್ಮದಲ್ಲಾದ್ರೂ ಈ ರೀತಿಯ ಜನವಿರೋಧಿ ಧೋರಣೆಯನ್ನು ಕೈಗೊಳ್ಬೇಕು ಅನ್ನುವಂತಹ ಸೂಚನೆಗಳಿದೆಯಾ ನೀವು ದೇಶಕ್ಕೆ ಉತ್ತರ ಹೇಳಬೇಕಾಗಿದೆ ಯಾಕೆಂತ ಹೇಳಿದ್ರೆ ದೇಶದ ಅತ್ಯುನ್ನತವಾದಂತಹ ಒಂದು ಪದವಿಯಲ್ಲಿ ಇರುವವರು ನೀವು ಈ ದೇಶದ ಜನತೆಗೆ ಜನಪರವಾದಂತಹ ನಿಲುವುಗಳನ್ನ ತೆಗೆದುಕೊಳ್ಬೇಕಾದವರು ನೀವು ಬೀದಿಯಲ್ಲಿ ನಿಂತು ಇದರ ಬಗ್ಗೆ ಮಾತನಾಡಿದರೆ ಪುಕ್ಕಟೆ ಸಲಹೆಗಳು ಕೇಂದ್ರ ಸರ್ಕಾರದ ಮಂತ್ರಿಗಳಿಂದ ಬರ್ತದೆ ಗ್ಯಾಸ್ ಬೆಲೆ ಏರಿಕೆ ಆಗಿದೆ ಅಂತ ಹೇಳಿದ್ರೆ ಗ್ಯಾಸ್ನ ಪೈಪನ್ನ ಚರಂಡಿಗೆ ಹಾಕಿದ್ರೆ ರೆಗ್ಯುಲೇಟರ್ನಲ್ಲಿ ಗ್ಯಾಸ್ ಬರ್ತದೆ ಅನ್ನುವಂತಹ ಪುಕ್ಕಟೆ ಪಾಠಗಳು ನಮ್ಮ ಕೇಂದ್ರ ಮಂತ್ರಿ ಅವರಿಂದ ನ್ಯಾಪ್ಕಿನ್ಗೆ GST ತೆಗೆದು ಹಾಕಿ ಅಂತ ಹೇಳಿ ಧ್ವನಿಯನ್ನು ಎತ್ತಿದ್ರೆ ಬಿಜೆಪಿ ನಾಯಕರು ಮತ್ತು ನಾಯಕಿಯರು ಹೇಳ್ತಾರೆ ನ್ಯಾಪ್ಕಿನ್ ಅನ್ನು ಮಹಿಳೆಯರು ಯೂಸ್ ಮಾಡಬೇಡಿ ಹಳೆ ಕಾಲದ ತುಂಡು ಬಟ್ಟೆಯನ್ನೇ ನೀವು ಉಪಯೋಗಿಸಿಕೊಳ್ಳಿ ಅಂತ ಹೇಳಿ ಸಲಹೆಯನ್ನು ನೀಡುವಂತಹ ಇಂತಹ ನೀಚ ಮಟ್ಟದ ಮನಸ್ಥಿತಿ ಇರುವಂತಹ ಈ ಕೇಂದ್ರ ಸರ್ಕಾರದ ಬಗ್ಗೆ ಏನು ಹೇಳಬೇಕು ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ ಬಂಧುಗಳೇ ಡೆಮೋಕ್ರಸಿ ಅಂದ್ರೆ ಪ್ರಜಾಪ್ರಭುತ್ವ ಅಂದ್ರೆ ಅಥವಾ ರಾಜಕೀಯ ರಾಜಕಾರಣ ಅಂತ ಹೇಳಿದ್ರೆ ಅದರ ಅರ್ಥವನ್ನ ತಿಳ್ಕೊಳ್ಬೇಕು ಬಿಜೆಪಿ ನಾಯಕರು ರಾಜಕೀಯ ಅಥವಾ ರಾಜಕಾರಣ ಅಂತ ಅಂದ್ರೆ ಜನಸಾಮಾನ್ಯರು ಅವರ ಸಂಕಷ್ಟಗಳನ್ನ ನಿವಾರಣೆ ಮಾಡುವಂತಹ ಒಂದು ಜೀವನ ಪದ್ಧತಿಗೆ ಇರುವಂತಹ ಒಂದು ವ್ಯವಸ್ಥೆ ಆಗಿರ್ತದೆ ರಾಜಕೀಯ ಅನ್ನುವಂಥದ್ದು ಅಥವಾ ಆಡಳಿತ ವ್ಯವಸ್ಥೆ ಅನ್ನುವಂಥದ್ದು ಇದು ಜನತೆಗೆ ಬರೆಯಾದಂತಹ ಸಂದರ್ಭಗಳಲ್ಲಿ ಈ ದೇಶದಲ್ಲಿ ಜನ ಬುಗಿದೇಳ್ತಾರೆ ಪ್ರತಿಭಟನೆಗಳನ್ನ ಮಾಡ್ತಾರೆ ಹೋರಾಟಗಳನ್ನ ಮಾಡ್ತಾರೆ ಕೊನೆಗೊಂದು ದಿನ ಈ ಹೋರಾಟದ ತೀವ್ರತೆ ಇಡೀ ದೇಶದ ಜನತೆಯನ್ನ ಒಗ್ಗೂಡಿಸಿ ಇಲ್ಲಿ
ತುರ್ತು ಪರಿಸ್ಥಿತಿಯ ನಿರ್ಮಾಣವಾಗುವವರೆಗೂ ಕೂಡ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡುವಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಗಬಹುದು. ಅದರ ಸಂಪೂರ್ಣ ಹೊಣೆಯನ್ನ ನರೇಂದ್ರ ಮೋದಿ ಅವರು ಹೊರಬೇಕು ಹೊರತು ಅದಕ್ಕೆ ಈ ದೇಶದ ಹೋರಾಟಗಾರರು ಸಾಮಾಜಿಕ ಪ್ರಗತಿಪರ ಚಿಂತಕರು ಕಾರಣರು ಅಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿಕೆ ಇಷ್ಟಪಡ್ತಾ ಇದ್ದೇನೆ. ಜನರ ಭಾವನೆಗಳಿಗೆ ನೀವು ಸ್ಪಂದಿಸಬೇಕಾಗಿ ಇರುವಂತದ್ದು ನಿಮ್ಮ ಕರ್ತವ್ಯ. ಅದನ್ನು ಬಿಟ್ಟು ಕನಸುಗಳನ್ನ ಮಾರಾಟ ಮಾಡುವಂತಹ ಭಾಷಣಗಳು ಈ ದೇಶಕ್ಕೆ ಅಗತ್ಯತೆ ಇಲ್ಲ. ಭಾಷಣದಿಂದ ಯಾರ ಹೊಟ್ಟೆಯೂ ತುಂಬುವುದಿಲ್ಲ, ಯಾರ ಸಂಕಷ್ಟಗಳು ನಿವಾರಣೆ ಆಗುವುದಿಲ್ಲ, ದೇಶ ಅಭಿವೃದ್ಧಿಯು ಗೊಳ್ಳುವುದಿಲ್ಲ ಅನ್ನುವುದನ್ನ ನಾವು ಅರ್ಥ ಮಾಡಿಕೊಂಡಿದ್ದೇವೆ. ಬಿಜೆಪಿಯವರು, ಬಿಜೆಪಿಯ ನಾಯಕರು, ನರೇಂದ್ರ ಮೋದಿಯವರು ಇದನ್ನ ಅರ್ಥ ಮಾಡಿಕೊಂಡು ತನ್ನ ತಪ್ಪುಗಳನ್ನ ತಿದ್ದಬೇಕು. ನೀವು ತಪ್ಪುಗಳನ್ನ ತಿದ್ದುವವರಲ್ಲ ಅಂತ ಹೇಳಿ ನಮಗೆ ಗೊತ್ತಿದೆ. ಅದಕ್ಕೆ ಬೇಕಾಗಿ ಇಡೀ ದೇಶದ ಜನತೆ 2019 ಚುನಾವಣೆಯಲ್ಲಿ ಮಗದೊಮ್ಮೆ ಎಂದು ಕೂಡ ನಿಮಗೆ ಅವಕಾಶವನ್ನ ನೀಡುವುದಿಲ್ಲ. ಇದನ್ನ ನೀವು ನಿರೀಕ್ಷಿಸಿರಿ. ಖಂಡಿತವಾಗಿಯೂ ನೀವು ಅಧಿಕಾರವನ್ನ ಕಳೆದುಕೊಂಡು ಚಡಪಡಿಸುವಂತಹ ದಿನಗಳು ಬರಲಿಕ್ಕಿದೆ. ಇಲ್ಲಿಯ ಜಾತ್ಯತೀತ ಸಿದ್ಧಾಂತಗಳು ಒಂದಾಗುವಂತಹ ದಿನಗಳು ಬರಲಿಕ್ಕಿದೆ. ಅದನ್ನ ನೀವು ನಿರೀಕ್ಷಿಸಬೇಕು. ಯಾಕೆಂತ ಹೇಳಿದ್ರೆ ಇವತ್ತು ರಾಜಕೀಯ ಜಾಗೃತಿಯನ್ನ, ಸಾಮಾಜಿಕ ಜಾಗೃತಿಯನ್ನ ಪಡಿಸ್ಲಿಕ್ಕೋಸ್ಕರ ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಫೀಲ್ಡ್ ಅಲ್ಲಿದೆ. ನೀವು ಕೋಮು ಗಲಭೆಗಳನ್ನ ಸ್ವಲ್ಪ ಮಟ್ಟಕ್ಕೆ ಬದಿಗೆ ಸರಿಸಿ ಗುಂಪು ಹಿಂಸಾ ಹತ್ಯೆಯನ್ನ ತರಬಹುದು. ವಿದ್ಯಾರ್ಥಿಗಳ ಮೇಲೆ ಹಲ್ಲೆಯನ್ನ ಮಾಡಲಿಕ್ಕೆ ಬೇಕಾಗುವಂತಹ ಪ್ರೀ ಪ್ಲಾನ್ ಗಳನ್ನ ನೀವು ಮಾಡಬಹುದು. ಪ್ರಗತಿಪರರನ್ನ ಬಂಧಿಸುವಂತಹ, ಅವರ ಮೇಲೆ ಕೇಸು ದಾಖಲಿಸುವಂತಹ ಪ್ರಕ್ರಿಯೆಗಳಿಗೆ ನೀವು ಒಳಗಾಗಬಹುದು. ಅಥವಾ ಸಹೋದರಿಯರ ಅತ್ಯಾಚಾರಕ್ಕೆ ನೀವು ಮುಂದಾಗಬಹುದು. ಆದರೆ ಇದೆಲ್ಲವನ್ನು ಕೂಡ ಸಮರ್ಥವಾಗಿ ತಡೆಯುವಂತಹ ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಒಂದು ಹಂತದವರೆಗೆ ನಿಮ್ಮ ಎಲ್ಲ ಪ್ರಕ್ರಿಯೆಗಳನ್ನು ನಿಲ್ಲಿಸಿದೆ. ಇನ್ನು ಮುಂದಿನ ದಿನಗಳಲ್ಲಿ ಇದೇ ರೀತಿಯ ಹೋರಾಟಗಳನ್ನು ಮಾಡುತ್ತಾ ಜನರೊಂದಿಗೆ ಬೆರೆಯುತ್ತಾ ಹೋರಾಟದ ರಾಜಕೀಯದಲ್ಲೂ, ಚುನಾವಣಾ ರಾಜಕೀಯದಲ್ಲೂ ನಾವು ನಿಮ್ಮ ಈ ಎಲ್ಲ ಅಟ್ಟಹಾಸಕ್ಕೆ ಒಂದು ಪೂರ್ಣ ವಿರಾಮವನ್ನ ಹಾಕ್ಲಿಕ್ಕೆ ಇದ್ದೇವೆ. ಅದಕ್ಕಾಗಿ ನಮ್ಮ ಪ್ರತಿಯೊಂದು ಪ್ರತಿಭಟನೆಗಳಲ್ಲೂ ಕೂಡ ನಾವು ಕೂಗುವಂತಹ ಘೋಷಣೆಗಳು ಒಂದೇ, ಇಲ್ಲ ನಾವು ಸೋಲಲ್ಲ ಅಂತಿಮ ವಿಜಯ ನಮಗೆಲ್ಲ, ಇಲ್ಲ ನಾವು ಸೋಲಲ್ಲ ಅಂತಿಮ ವಿಜಯ ನಮಗೆಲ್ಲ. ಅರ್ಥ ಮಾಡಿಕೊಳ್ಬೇಕು ಈ ಘೋಷಣೆಯನ್ನ ಸಂಘ ಪರಿವಾರದ ವ್ಯಕ್ತಿಗಳು ಅರ್ಥ ಮಾಡಿಕೊಳ್ಬೇಕು. ಯಾಕೆಂತ ಹೇಳಿದ್ರೆ ಇಡೀ ದೇಶಕ್ಕೆ ದೇಶವೇ ಹತಾಶೆಗೊಂಡ್ರು, ಇಡೀ ದೇಶಕ್ಕೆ ದೇಶವೇ ನಿರಾಸೆಗೊಂಡ್ರು ಕೂಡ ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಈ ದೇಶದ ಜನತೆಯಲ್ಲಿ ಆತ್ಮಸ್ಥೈರ್ಯವನ್ನ ಒಳಗಿಸ್ತಾ ಇದೆ. ಈ ದೇಶದ ಅಸ್ತವ್ಯಸ್ತಗೊಳ್ಳುವಂತಹ ಒಂದು ಕಠಿಣ ನಿರ್ಧಾರವನ್ನ ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ತೆಗೆದುಕೊಳ್ಬೇಕಾಗ್ತದೆ. ಅದಕ್ಕಿಂತ ಮೊದಲು ಮೋದಿ ಸರ್ಕಾರ ಎಚ್ಚೆತ್ತುಕೊಳ್ಬೇಕು ಅನ್ನುವಂತಹ ಎಚ್ಚರಿಕೆಯ ಕರೆಗಂಟೆಯೊಂದಿಗೆ ಅವಕಾಶಕ್ಕಾಗಿ ತಮ್ಮೆಲ್ಲರನ್ನ ಅಭಿನಂದಿಸುತ್ತಾ ನನ್ನ ಮಾತುಗಳನ್ನ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಜೈ ಇಂಡಿಯಾ, ಜೈ ಎಸ್ಡಿಪಿ.